ವೆಲ್ಕಮ್ ಬ್ಯಾಕ್. ಕೇಂದ್ರ ಸರ್ಕಾರ ಮೂರು ವಲಯಗಳನ್ನ ಬಿಡುಗಡೆಯನ್ನ ಮಾಡಿದೆ. ಮೂರು ವಲಯಗಳು, ಒಂದು ಹಾಟ್ಸ್ಪಾಟ್ ಇರುವಂತದ್ದು, ಇನ್ನೊಂದ್ ಕಡೆಗೆ ಹಾಟ್ಸ್ಪಾಟ್ ವಿತ್ ಕ್ಲಸ್ಟರ್ ಅಂತ ಹೇಳಿ, ಇನ್ನೊಂದ್ ಕಡೆಗೆ ನಾನ್ ಹಾಟ್ಸ್ಪಾಟ್ ಅಂತ ಹೇಳಿ. ಸೊ ಸೋಂಕು ರಹಿತ 11 ಜಿಲ್ಲೆಗಳು ಈಗ ಸೇಫ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಶಿವಮೊಗ್ಗ, ಹಾಸನ, ಚಾಮರಾಜನಗರ, ರಾಮನಗರ, ಚಿಕ್ಕಮಗಳೂರು, ಚಿತ್ರದುರ್ಗ, ಹಾವೇರಿ, ಕೋಲಾರ, ಇವು ಸೇಫ್ ಆಗಿರುವಂತಹ ಜಿಲ್ಲೆಗಳು ಅಂತ ಹೇಳ್ತಾ ಇದ್ದಾರೆ. ಕೊಪ್ಪಳ, ರಾಯಚೂರು, ಯಾದಗಿರಿ ಕೂಡ ಸೇಫ್ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಹಸಿರು ವಲಯದಲ್ಲಿ ಕರ್ನಾಟಕದ 11 ಜಿಲ್ಲೆಗಳನ್ನ ಈಗ ಹೇಳ್ತಾ ಇದ್ದಾರೆ. ಸೋಂಕು ರಹಿತ 11 ಜಿಲ್ಲೆಗಳು ಈಗ ಸದ್ಯಕ್ಕೆ ಸೇಫ್ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ವಿಜಯಪುರದ ಕೂಡ ಸೇಫ್ ಆಗೇ ಇತ್ತು, ಆದ್ರೆ ಏಕಾಏಕಿಯಾಗಿ 6 ಕೇಸ್ಗಳು ಕಾಣಿಸ್ಕೊಳಕ್ ಶುರು ಆದಾಗ ಹೇಗಿತ್ತು ಪರಿಸ್ಥಿತಿ ಅಂತ. ಸೊ ಹಾಗಾಗಿ ಮುಂದಿನ ಒಂದು ವಾರ ಕೂಡ ಅಬ್ಸರ್ವೇಷನ್ ಅಲ್ಲಿ ಇರುತ್ತೆ. ಈ ಹಸಿರು ವಲಯದಲ್ಲಿ ಒಟ್ಟು 11 ಜಿಲ್ಲೆಗಳನ್ನ ಗುರುತಿಸಲಾಗಿದೆ. ಸೊ ಇನ್ನುಳಿದಂತೆ ಹಾಟ್ಸ್ಪಾಟ್ ವಿತ್ ಕ್ಲಸ್ಟರ್ ಮತ್ತೆ ಹಾಟ್ಸ್ಪಾಟ್ ಗಳನ್ನ ಗುರುತಿಸಿದೆ ಕೇಂದ್ರ ಸರ್ಕಾರ. ಸೊ ಕರ್ನಾಟಕದ 11 ಜಿಲ್ಲೆಗಳು, ಸೋಂಕು ರಹಿತ 11 ಜಿಲ್ಲೆಗಳು ಈಗ ಸೇಫ್ ಅಂತ ಹೇಳ್ತಾ ಇದೆ ಕೇಂದ್ರ ಸರ್ಕಾರ. ಶಿವಮೊಗ್ಗ, ಹಾಸನ, ಚಾಮರಾಜನಗರ, ಚಿತ್ರದುರ್ಗ, ರಾಮನಗರ, ಚಿಕ್ಕಮಗಳೂರು, ಹಾವೇರಿ, ಕೋಲಾರ, ಕೊಪ್ಪಳ, ಅದೇ ರೀತಿ ರಾಯಚೂರು, ಯಾದಗಿರಿ, ಇವೆಲ್ಲವೂ ಕೂಡ ಹಸಿರು ವಲಯದಲ್ಲಿ ಬರ್ತಾವೆ. ಹಾಗಾಗಿ ಇವೆಲ್ಲವೂ ಕೂಡ ಸೇಫ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟು 11 ಜಿಲ್ಲೆಗಳು ಸದ್ಯಕ್ಕೆ ಸೇಫ್ ಆಗಿದೆ, ಬಟ್ ಅಬ್ಸರ್ವೇಷನ್ ಅಲ್ಲಿರುತ್ತೆ. ತುಂಬಾ ತೀವ್ರ ನಿಗಾನ ನಿಮ್ಮ ಜಿಲ್ಲೆಗಳ ಮೇಲೆ ವಹಿಸಿರಲಾಗಿರುತ್ತೆ. ಕಾರಣ, ವಿಜಯಪುರದಲ್ಲಿ ತುತ್ತ ಅಂತ ಹೇಳಿರುವಂತಹ ಸಂಖ್ಯೆಯನ್ನು ನೋಡಿದಾಗ ಅದು ಆತಂಕಕ್ಕಿರುತ್ತೆ. ಹಾಗಾಗಿ ಈ 11 ಜಿಲ್ಲೆಗಳು ಸೇಫ್ ಆಗಿದೆ, ಬಟ್ ಈ ತೀವ್ರವಾಗಿರುವಂತಹ ನಿಗಾ ಈ ಜಿಲ್ಲೆಗಳ ಮೇಲೆ ಇಟ್ಟಿರಲಾಗಿರುತ್ತೆ. ಓಕೆ, ಹಸಿರು ಆಯ್ತು, ಇನ್ನು ಆರೆಂಜ್ ಅಂತ ನಾವೇನ್ ಹೇಳ್ತಾ ಇದ್ವಿ ಅದನ್ನ ಈಗ ಓಕೆ, ಇನ್ನು ರೆಡ್ ಹೇಳ್ತಾ ಇದ್ದಾರೆ. ರೆಡ್ ಝೋನ್ ಅಲ್ಲಿ ಇರುವಂತದ್ದು ಯಾವ್ಯಾವ್ದು ಅಂತ ಅದನ್ನ ಹಾಟ್ಸ್ಪಾಟ್ ಆಗಿ ಹೇಳ್ತಾ ಇದ್ರೆ, ಒಟ್ಟು 8 ಜಿಲ್ಲೆಗಳು ಹಾಟ್ಸ್ಪಾಟ್ ವ್ಯಾಪ್ತಿಗೆ ಬೆಂಗಳೂರು ನಗರ, ಮೈಸೂರು, ಬೆಳಗಾವಿ ಹಾಟ್ಸ್ಪಾಟ್ ಗಳಾಗಿರುವಂತಹ ಜಿಲ್ಲೆಗಳು. ಹಾಟ್ಸ್ಪಾಟ್ ವಿತ್ ಕ್ಲಸ್ಟರ್ ಝೋನ್ಗೆ 5 ಜಿಲ್ಲೆಗಳನ್ನ ಸೇರಿಸ್ತಾ ಇದ್ದಾರೆ, ಅದು ಆರೆಂಜ್ ಝೋನ್ಗೆ ಬರುತ್ತೆ. ದಕ್ಷಿಣ ಕನ್ನಡ, ಬೀದರ್, ಕಲಬುರಗಿ, ಬಾಗಲಕೋಟೆ, ಧಾರವಾಡ, ಇವೆಲ್ಲವೂ ಕೂಡ ಹಾಟ್ಸ್ಪಾಟ್ ವಿತ್ ಕ್ಲಸ್ಟರ್ ಪಟ್ಟಿಗೆ ಸೇರಿಕೊಳ್ತಾ ಇದೆ. ರೆಡ್ ಝೋನ್ ನಲ್ಲಿ 8 ಜಿಲ್ಲೆಗಳು, ಆರೆಂಜ್ ಝೋನ್ ನಲ್ಲಿ 5 ಜಿಲ್ಲೆಗಳನ್ನ ಸೇರಿಸಿದ್ದಾರೆ. ಒಟ್ಟು 3 ವಲಯಗಳನ್ನಾಗಿ ಕೇಂದ್ರ ಸರ್ಕಾರ ಮಾಡಿದೆ. ಓಕೆ, ನನ್ನ ಸಹೋದ್ಯೋಗಿ ಶಬೀರ್ ಈಗ ದೆಹಲಿ ನನ್ನ ಜೊತೆಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಶಬೀರ್, ನಾವಾಗ್ಲೇ ಹೇಳ್ತಾ ಇದ್ವಿ ಇದನ್ನ, ಕಳೆದ ಒಂದು ವಾರದಿಂದಲೂ ಕೂಡ ಹೇಳ್ತಾ ಇದ್ವಿ, ಕೆಂಪು ವಲಯ ಜೊತೆಗೆ ಕೇಸರಿ ವಲಯ, ಇನ್ನೊಂದ್ ಕಡೆಗೆ ಹಸಿರು ವಲಯ, ಈ ರೀತಿಯಾಗಿ ಝೋನ್ಗಳನ್ನ ಮಾಡ್ತಾರೆ ಅಂತ ಹೇಳಿ. ಆಲ್ಮೋಸ್ಟ್ ಅಲ್ಲಿಗ ಕೇಂದ್ರ ಸರ್ಕಾರ ಕೊಟ್ಟಿರುವಂತಹ ಲೆಕ್ಕಾಚಾರಗಳನ್ನ ನೋಡ್ತಾ ಇದ್ದಾಗ ಬಹುಶಃ ಆ ಎಲ್ಲಾ ಜಿಲ್ಲೆಗಳು ಹಾಗೆ ಇದೆ, ಬಟ್ ಕೆಲವೊಂದಿಷ್ಟು ಇನ್ನೂ ರೆಡ್ ಝೋನ್ಗೆ ಸೇರ್ಪಡೆಗೊಳ್ಳುವಂತಹ ಸಾಧ್ಯತೆ ಇದೆಯಾ? ಇನ್ನೂ ಏನಾದರೂ ಬದಲಾವಣೆ ಆಗೋದು? ಖಂಡಿತ ಅರುಣ್, ಇದೇ ಅಂತಿಮ ಪಟ್ಟಿಯಲ್ಲ, ಈ ಕ್ಷಣದವರೆಗೂ ಇರುವಂತಹ ಡಾಟಾವನ್ನ ಬಳಕೆ ಮಾಡಿ ಈ ಒಂದು ಪಟ್ಟಿಯನ್ನ ಸಿದ್ಧ ಮಾಡಿರುವಂತದ್ದು. ಪ್ರತಿ 4 ದಿನಗಳಿಗೊಮ್ಮೆ ಈ ಪಟ್ಟಿ ಅಪ್ಡೇಟ್ ಆಗುತ್ತೆ. ಅಂದ್ರೆ 4 ದಿನಗಳಿಗೊಮ್ಮೆ ಯಾವ ಪ್ರದೇಶದಲ್ಲಿ ಕೊರೋನಾ ಸೋಂಕು ಹೆಚ್ಚಾಗುತ್ತೋ, ದುಪ್ಪಟ್ಟಾಗುತ್ತೋ, ಆಗ ಕೇಂದ್ರ ಸರ್ಕಾರ ಈ ಪಟ್ಟಿಗಳನ್ನ ಅಪ್ಡೇಟ್ ಮಾಡ್ತಾ ಹೋಗುತ್ತೆ. ಸೊ ಹೀಗಾಗಿ ಮುಂದಿನ 4 ದಿನಗಳ ಕಾಲ ಈ ಪಟ್ಟಿ ಅಂತಿಮ ಆಗಿರುತ್ತೆ. ಈ ಪಟ್ಟಿಯ ಪ್ರಕಾರವೇ ಎಲ್ಲಾ ನೀತಿ ನಿಯಮಗಳು ಕೂಡ ನಡೆಯುತ್ತೆ. ಹೀಗಾಗಿ ಏಪ್ರಿಲ್ 20 ಕೂಡ ಬಹುತೇಕ ಈ ಪಟ್ಟಿ ಅಂತಿಮ ಅಂತ ಹೇಳಲಾಗ್ತಾ ಇದೆ. ಏಪ್ರಿಲ್ 20 ಬಳಿಕ ಮತ್ತೆ ಪರಿಷ್ಕೃತ ಪ್ರತಿ ಬರುವಂತಹ ಸಾಧ್ಯತೆಗಳಿದಾವೆ. ಹೀಗಾಗಿ ಏಪ್ರಿಲ್ 20 ತನಕವೂ ಕೂಡ ಈ ಪಟ್ಟಿ ಅಂತಿಮ ಆಗಿರುವಂತದ್ದು. ಈಗ ಇರುವಂತಹ ಡಾಟಾವನ್ನ ಪರಿಗಣಿಸಿ ಕೇಂದ್ರ ಸರ್ಕಾರ ಈಗ ಈ ವಲಯಗಳನ್ನ ಈಗ ಏನು ವಿಭಾಗ ಮಾಡಿರುವಂತದ್ದು. ಅದರಲ್ಲೂ ಕೂಡ ರೆಡ್ ಝೋನ್ ಏನಿದೆ, ಈ ರೆಡ್ ಝೋನ್ ಅಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿ ಸಾಕಷ್ಟು ಮಾಹಿತಿಯನ್ನ ಕೇಂದ್ರ ಸರ್ಕಾರ ಕಲೆ ಹಾಕಿರುವಂತದ್ದು. ಅಂದ್ರೆ ಕಳೆದ 4 ಹೆಚ್ಚು ಅಂದ್ರೆ ದುಪ್ಪಟ್ಟಾಗಿರ್ಬೇಕು ನಂಬರ್ಗಳು. ಫಾರ್ ಎಕ್ಸಾಂಪಲ್, ನಾವು 5 ಇತ್ತಂದ್ರೆ ಅದು 10 ಆಗಿರ್ಬೇಕು, 10 ಇದ್ದಂತ ಸಂದರ್ಭದಲ್ಲಿ ಅದು 20 ಆಗಿರ್ಬೇಕು. ಈ ರೀತಿಯಾಗಿ ಅಂದ್ರೆ ಡಬಲ್ ಆಗ್ತಾ ಇರುವಂತಹ ನಂಬರ್ ಗಳೇನಿದೆ, ಈ ಪ್ರದೇಶವನ್ನ ರೆಡ್ ಝೋನ್ ಅಂತ ಗುರುತು ಮಾಡಿರುವಂತದ್ದು. ಸಾಮಾನ್ಯವಾಗಿ 4 ದಿನಗಳಿಗೊಮ್ಮೆ 4-5 ಸೋಂಕು, 10 ಸೋಂಕುಗಳು ಕಂಡು ಬಂದಂತ ಸಂದರ್ಭದಲ್ಲಿ ಅದನ್ನ ಕ್ಲಸ್ಟರ್ ಝೋನ್ ಅಂತ ಈಗ ಗುರುತು ಮಾಡಿರುವಂತದ್ದು. ಯಾವುದೇ ರೀತಿಯಾದಂತಹ ಸೋಂಕು ಕಾಣದ ಪ್ರದೇಶವನ್ನ ಗ್ರೀನ್ ಝೋನ್ ಅಂತ ಗುರುತು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇದು ಮತ್ತೆ ಅಪ್ಡೇಟ್ ಆಗ್ತಾ ಹೋಗುತ್ತೆ ಅರುಣ್. ಓಕೆ ಶಬೀರ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಓಕೆ, ನಾಳೆಯಿಂದ ಹಾಟ್ಸ್ಪಾಟ್ಗಳಲ್ಲಿ ತೀವ್ರವಾಗಿರುವಂತಹ ಕಟ್ಟೆಚ್ಚರವನ್ನ ವಹಿಸಲಾಗುತ್ತೆ. ಲಾಕ್ಡೌನ್ ನಿಯಮಾವಳಿ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕಾಗತ್ತೆ. ರೆಡ್ ಝೋನ್ಗಂತೂ ಬರೋ ಹಾಗೆ ಇಲ್ಲ, ಹೊರಗಡೆ ಹೋಗುವಂತೆಯೂ ಇಲ್ಲ, ರೆಡ್ ಝೋನ್ ಒಳಗಡೆಗೆ ಬರೋ ಹಾಗೂ ಇಲ್ಲ. ಸೊ ರೆಡ್ ಝೋನ್ ಮೇಲೆ ತೀವ್ರವಾದಂತಹ ನಿಗಾವನ್ನು ವಹಿಸಬೇಕಾಗತ್ತೆ. ಇದು ಕೇಂದ್ರ ಸರ್ಕಾರದ ಕಟ್ಟುನಿಟ್ಟಿನ
ಆದೇಶ. ಬೆಂಗಳೂರು ಮೈಸೂರಿನಲ್ಲಿ ನಾಳೆಯಿಂದ ತೀವ್ರ ಕಟ್ಟೆಚ್ಚರವನ್ನು ವಹಿಸಲಾಗುತ್ತೆ. ನಾಳೆಯಿಂದ ಹಾಟ್ಸ್ಪಾಟ್ಗಳಲ್ಲಿ ತೀವ್ರವಾಗಿರುವಂತಹ ಕಟ್ಟೆಚ್ಚರವನ್ನು ವಹಿಸಲಾಗುತ್ತೆ. ಸೊ ಲಾಕ್ಡೌನ್ ನಿಯಮಾವಳಿ ಕಟ್ಟುನಿಟ್ಟಾಗಿ ಜಾರಿ ಮಾಡಲೇಬೇಕು, ಇದು ಕೇಂದ್ರದ ಆದೇಶ. ಓಕೆ, ನನ್ನ ಇಬ್ಬರು ಸಹೋದ್ಯೋಗಿಗಳ ಜೊತೆಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಮೈಸೂರಿನಿಂದ ಕೆಪಿ ನಾಗರಾಜ್, ಇನ್ನೊಂದು ಕಡೆಗೆ ಬೆಂಗಳೂರಿನಿಂದ ನಾಗೇಶ್. ಇಬ್ಬರಿಗೂ ಕೂಡ ವೆಲ್ಕಮ್. ನೇರವಾಗಿ ಕೆಪಿ ನಾಗರಾಜ್ ಬಳಿಗೆ ಹೋಗ್ತೀನಿ, ಮೈಸೂರಿನಲ್ಲಿ ಹೇಗಿದೆ ಅಂತ ಹೇಳಿ. ಕೆಪಿ ನಾಗರಾಜ್, ಈಗ ಸದ್ಯಕ್ಕೆ ಹೇಗಿತ್ತು, ಹಾಗೆ ನಡೀತಾ ಇತ್ತು, ಒಂದಿಷ್ಟು ನಂಜನಗೂಡಿನ ಕೇಸ್ನ ಆತಂಕ ಇತ್ತು, ಇನ್ನೊಂದು ಕಡೆಗೆ ತಬ್ಲೀಗಿಗಳ ಒಂದಿಷ್ಟು ಆತಂಕ ಇತ್ತು, ಬಟ್ ಈಗ ವಲಯವನ್ನ ಮಾಡಿದ ನಂತರ ಏನಾದರೂ ಶುರು ಆಗಿದೆಯಾ ಬದಲಾವಣೆಯನ್ನ ಮಾಡೋಕೆ, ಹಾಟ್ಸ್ಪಾಟ್ ಗುರುತಿಸಿದ ನಂತರ? ಅರುಣ್, ಬಹುತೇಕ ನಾಳೆಯಿಂದ ಈ ರೀತಿಯಾದಂತಹ ಕ್ರಮಗಳು ಮೈಸೂರಿನಲ್ಲಿ ಕೂಡ ಜಾರಿ ಆಗ್ತಾ ಇದೆ. ಯಾಕಂದ್ರೆ ರೆಡ್ ಝೋನ್ ಅಂತ ಹೇಳಿ ಕೇಂದ್ರ ಸರ್ಕಾರ ಗುರುತು ಮಾಡಿರುವಂತದ್ದು, ಮಗದೊಂದು ಕಡೆಯಲ್ಲಿ ಇವತ್ತು ದಿಢೀರ್ನೆ 10 ಪಾಸಿಟಿವ್ ಕೇಸ್ಗಳು ಕೂಡ ಏರಿದೆ. ಇದರ ನಡುವೆ ಇನ್ನೂ ಕೂಡ 600 ಸ್ಯಾಂಪಲ್ಗಳನ್ನು ಈಗಾಗಲೇ ಟೆಸ್ಟಿಂಗ್ಗಳು ಕೂಡ ಕಳಿಸಲಾಗಿದೆ. ವೈದ್ಯಕೀಯವಾಗಿರುವಂತಹ ಮಾಹಿತಿಗಳ ಪ್ರಕಾರವಾಗಿ ಆ ಒಂದು 600 ಸ್ಯಾಂಪಲ್ನ ಏನು ಕಳಿಸಲಾಗಿದೆಯೋ ಅದರಲ್ಲಿ ಭಾಳಷ್ಟು ಸಂಖ್ಯೆಯ ಪಾಸಿಟಿವ್ನ ಬರುವಂತಹ ಸಾಧ್ಯತೆಗಳು ಕೂಡ ಇರುವಂತಹ ಕಾರಣಕ್ಕೋಸ್ಕರವಾಗಿ ಮೈಸೂರಿನಲ್ಲಿ ದಿನ ದಿನಕ್ಕೂ ಕೂಡ ಪಾಸಿಟಿವ್ನ ಪ್ರಮಾಣ ಹೆಚ್ಚಾಗುತ್ತೆ. ಅದರಲ್ಲೂ ಅದರ ಜೊತೆಗೆ ರೆಡ್ ಝೋನ್ ಕೂಡ ಘೋಷಣೆ ಆಗಿರುವಂತಹ ಕಾರಣಕ್ಕೋಸ್ಕರವಾಗಿ ನಾಳೆಯಿಂದ ಇನ್ನಷ್ಟು ಕಟ್ಟುನಿಟ್ಟ ಕ್ರಮಗಳು ಕೂಡ ಮೈಸೂರಿನ ವ್ಯಾಪ್ತಿಯಲ್ಲಿ ಜಾರಿಯಾಗುತ್ತೆ. ಬಹುತೇಕ ನಾಳೆ ಮಧ್ಯಾಹ್ನದ ಒಳಗಡೆ ಈ ವಿಚಾರದ ಬಗ್ಗೆ ಮೈಸೂರು ಜಿಲ್ಲಾಧಿಕಾರಿಗಳು ಮಾಹಿತಿಯನ್ನು ನೀಡಬಹುದು. ಅರುಣ್. ಓಕೆ, ಕೆ ಪಿ ನಾಗರಾಜ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು. ಬೆಂಗಳೂರಿಗೆ ಬರ್ತೀನಿ. ಬೆಂಗಳೂರಿನಿಂದ ಪಾದ್ರಾಯನಪುರದಲ್ಲಿ ನನ್ನ ಸಹೋದರಿ ನಾಗೇಶ್ ನೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಶ್, ಪಾದ್ರಾಯನಪುರದಲ್ಲಿ ಸೀಲ್ ಡೌನ್ ಮಾಡಾಯಿತು, ಎಲ್ಲ ಮಾಡಾದ ನಂತರನು ಜನ ಓಡಾಡ್ತಾ ಇದ್ರು, ಅಟ್ಲೀಸ್ಟ್ ಈಗ ಕೇಂದ್ರ ಸರ್ಕಾರವೇ ಅಲರ್ಟ್ ಅನ್ನ ಘೋಷಿಸಿದ ನಂತರ ಅವು ಏನಾದರೂ ಎಚ್ಚೆತ್ತುಕೊಂಡಿದ್ದಾರಾ? ಈಗಲಿಂದ ಶುರುವಾಗಿದೆ ಅಥವಾ ನಾಳೆ ಅಂತಾನ? ಖಂಡಿತವಾಗ್ಲೂ ಅರವಿಂದ್, ಈಗಾಗಲೇ ಏನು ಬೆಂಗಳೂರಿನ ಪಾದ್ರಾಯನಪುರ ಬೆಂಗಳೂರಿನ ವಲಯದಲ್ಲೇ ಈಗ ಹಾಟ್ ಜೋನ್ ಆಗಿ ಪರಿವರ್ತನೆ ಮಾಡಿ ಅದನ್ನು ಸೀಲ್ ಡೌನ್ ಕೂಡ ಮಾಡಿರುವಂಥದ್ದು. ಆದರೂ ಕೂಡ ಅದರ ಮಧ್ಯೆ ಸಾಕಷ್ಟು ಜನರು ಓಡಾಡ್ತಾರೆ ಅನ್ನುವಂಥ ಕಾರಣಕ್ಕಾಗಿ ಸಾಕಷ್ಟು ಟೈಟ್ ಸೆಕ್ಯೂರಿಟಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಮಧ್ಯಾಹ್ನ ನಿರ್ದೇಶನವನ್ನು ಕೊಟ್ಟಿರುವಂಥದ್ದು. ಅದರಂತೆ ನಾನು ದೃಶ್ಯಾವಳಿಗಳಲ್ಲಿ ನಿಮಗೆ ತೋರಿಸ್ತೇನೆ, ಅದರಂತೆ ಪೊಲೀಸರು ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಕಾರ್ಯವನ್ನು ನಿರ್ವಹಿಸಿರುವಂಥದ್ದು. ಪಾದ್ರಾಯನಪುರ ಪ್ರಮುಖ ರಸ್ತೆಗಳಲ್ಲಿ ಬ್ಯಾರಿಕೇಡ್ಗಳು ಹಾಕುವ ಮೂಲಕ ಪ್ರಮುಖ ಅಂದರೆ ಮಸ್ಟ್ ವಾಂಟೆಡ್ ಇರುವಂಥ ಗಾಡಿಗಳನ್ನಷ್ಟೇ ಬಿಡುವ ಕೆಲಸವನ್ನು ಮಾಡ್ತಿರುವಂಥದ್ದು. ಯಾವುದೇ ಕಾರಣಕ್ಕೂ ಅನಗತ್ಯ ಗಾಡಿಗಳನ್ನು ಬಿಡದೇ ಇರುವ ನಿಟ್ಟಿನಲ್ಲಿ, ಹದ್ದಿನ ಕಣ್ಣಿಡುವ ನಿಟ್ಟಿನಲ್ಲಿ ಈಗಾಗಲೇ ಏನು ನಗರ ಪೊಲೀಸ್ ಆಯುಕ್ತರು ಒಂದು ಆದೇಶವನ್ನು ನೀಡಿದ್ದಾರೆ. ಆ ಆದೇಶದಂತೆ ಪ್ರಮುಖವಾದ ಗಾಡಿಗಳನ್ನು ಅಷ್ಟೇ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿರುವಂಥದ್ದು. ಅಷ್ಟೇ ಅಲ್ಲದೆ ಏನು ದಿನಸಿಗಳು ಅವುಗಳಿಗೆ ತೆಗೆದುಕೊಂಡು ಬರಲಿಕ್ಕೆ ಮಾತ್ರ ಅವಕಾಶವನ್ನು ಕೊಡಬೇಕು, ಯಾರೂ ಕೂಡ ಅನಗತ್ಯವಾಗಿ ರಸ್ತೆಗಳಿಗೆ ಇಳಿಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಸಾಕಷ್ಟು ಜಾಗೃತಿಯನ್ನು ವಹಿಸ್ತಿರುವುದನ್ನು ನೀವು ದೃಶ್ಯಾವಳಿಗಳಲ್ಲಿ ಗಮನಿಸಬೇಕಾಗತ್ತೆ ಅರುಣ್. ಹಾಗಾಗಿ ನಾಳೆಯಿಂದಲೂ ಕೂಡ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಈಗ ಪೊಲೀಸರು ಮುಂದಾಗಿರುವಂಥದ್ದು. ಓಕೆ ನಾಗೇಶ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.